ರಾಜಧಾನಿಯಲ್ಲಿ ಕುರುಬರ ಕಹಳೆ ಜೋರಾಗಿಯೇ ಮೊಳಗಿದೆ ಪ್ರತಿಭಟನೆಯಲ್ಲಿ ಸಿದ್ದು ಪರ ಘೋಷಣೆ ಕೂಡ ಕೂಗಲಾಗಿದೆ ಮೀಸಲಾತಿ ಪ್ರತಿಭಟನೆ ಹಿಂದೆ ಮಾಜಿ ಸಿಎಂ ಕೈವಾಡ ಇರಬಹುದು ಎಂಬ ಊಹಾಪೋಹಕ್ಕೂ ಇಂದು ತೆರೆ ಬಿದ್ದಿದೆ ಜೊತೆಗೆ ಇದು ಸಿದ್ದರಾಮಯ್ಯ ಬೆಂಬಲಿತ ಪ್ರತಿಭಟನೆ ಎಂಬುದು ಜಗಜ್ಜಾಹಿರಾಗಿದೆ ರಾಜಧಾನಿಯಲ್ಲಿ ಮೊಳಗಿದ ಕುರುಬರ ಕಹಳೆ ಪ್ರತಿಭಟನೆಯಲ್ಲಿ ಸಿದ್ದು ಪರ ಘೋಷಣೆ ಸಮಾಜದ ವಿವಿಧ ಬೇಡಿಕೆಗೆ ಒತ್ತಾಯಿಸಿ ಬೆಂಗಳೂರಲ್ಲಿ ಪ್ರತಿಭಟನೆ ನಡೆಸಲಾಯಿತು ರಾಜ್ಯದ ನಾನಾ ಭಾಗಗಳಿಂದ ಬಂದ ನೂರಾರು ಕುರುಬ ಬಾಂಧವರು ಮೌರ್ಯ ಸರ್ಕಲ್ನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮುಂದೆ ಐದು ಬೇಡಿಕೆ ಮುಂದಿಟ್ಟರು ಆದರೆ ಹೋರಾಟದಲ್ಲಿ ಸಮುದಾಯದ ಬೇಡಿಕೆಗಳಿಗಿಂತ ಹೆಚ್ಚಾಗಿ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಹೆಸರು ಜೋರಾಗಿ ಕೇಳಿಬಂತು ಪ್ರದೇಶ ಕುರುಬ ಸಂಘದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಹಿಂದುಳಿದ ವರ್ಗದ ನಾಯಕರು ಭಾಗವಹಿಸಿದ್ರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ನಾಯಕರು ಸಚಿವ ಈಶ್ವರಪ್ಪಗೆ ತರಾಟೆ ತೆಗೆದುಕೊಂಡ್ರು ಬೃಹತ್ ಪಾದಯಾತ್ರೆ ಮುಗಿದ ಮೇಲೆ ಸಮಾವೇಶವೇನೋ ಮಾಡಿದ್ರು ಆದರೆ ಅದರ ರಿಸಲ್ಟ್ ಏನು ನಮ್ಮ ಸಮುದಾಯಕ್ಕೆ ಆದ ಲಾಭವಾದರೂ ಏನು ಎಂಬ ಪ್ರಶ್ನೆ ಕೇಳಿದ್ರು ಅಗರ್ ನಾ ಮಾತಾಡಿದ್ರೆ ಮೂತೆ ಅಭಿಷೇಕ್ ಮಾತಾಡ್ತೀನಿ ಹಿಂದಿ ಮಾತಾಡ್ತಾರೋ ಚೆನ್ನಾಗಿ ಸಾಹೇಬ್ರಿಗೆ ಹಿಂದಿ ಬರ್ಲತ್ತಿಲ್ಲ ಆದ್ರೆ ಸಾಹೇಬ್ರ ಪರವಾಗಿ ಮಾತಾಡ್ತೀನಿ ಅಮಿತ್ ಶಾ ಜಿ ಧನಗರ್ ಕೋ ಗೋಲ್ಡ್ ಕೋ ಕುರುಬಾ ಬೋಲ್ತೆ ಯಾ ಗುಜರ್ ಲೋಕಕ್ಕೂ ಬೋಲ್ತೆ ಏ ಕುರುಬರಿಗೆ ಅಂತಾರೆ ಮತ್ ಕುಡ್ಲಕ್ಕೆ ಅಂತ ಏನೇ ಇರ್ಲಿಲ್ಲ ಎಲ್ಲ ಬಲ್ಲಿ ಡ್ಯಾಸ್ ಅಂತಾರವ ಬಿಟ್ಟ ಸೌತಂಬ್ರಿ ಎಲ್ಲ ಬಲ್ಲಿ ಗಂಟೆಗೆ ಬಲ್ಲಿ ಅಂತ ಇವ್ರಿಗೆ ಗೊತ್ತಿದ್ದ ಸಹಿತ ಇವರಿಗೆ ಬಿಟ್ಟು ಬೇರೆಯವ್ರಿಗೆ ಅಂತಾರ ನೀವು ಮಾಡಿ ನೀವು ನೀವು ಸಿಂಪಲ್ ಕೊಡ್ತಾ ಇದ್ರಿ ಅಣ್ಣ ತಮ್ಮಂದ್ರೆ ತಾಯಿ ಅಂದ್ರೆ ಗೊಂಡ್ರಿಗೆ ಕುರುಬರು ಅಂತಾರ ಟೋಕ್ರಿ ಕೋಲಿಗಳಿಗೆ ಹಾಲು ಮತ ಟೋಕ್ರಿ ಕೋಲಿಗಳಿಗೆ ಕೋಲಿ ಕೋಯ ಕಬ್ಬಲಿಗ ನಂಬಲ್ಲಿ ಚಿಮ್ಕೋಡ್ನಲ್ಲಿ ಮಾಂಜರಾ ರಿವರ್ದಾಗ ಟೋಕ್ರಿ ಹಾಕ್ತಕ್ಕಂಥವ್ರು ಕಬ್ಬಲಿಗ ಸಮಾಜ ನಾಗಪ್ಪ ಹಾಕ್ತಿರೋ ನಾಗಪ್ಪನ ಜೊತೆಯಲ್ಲಿ ಬೊಮ್ಮಗೊಂಡ ಕುರಿ ಮೇಸಲಕ್ಕೆ ಹೋಗ್ತಿದ ಹೋರಾಟಕ್ಕೆ ಇಳಿದಿದ್ದ ನಾಯಕರಲ್ಲೇ ಸಮುದಾಯದ ಬೇಡಿಕೆ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ ಆರ್ಥಿಕ ಶೈಕ್ಷಣಿಕವಾಗಿ ಮುಂದುವರೆದವರಿಗೆ 2A ಮೀಸಲಾತಿ ನೀಡಬೇಕಾ ಬೇಡವಾ ಅನ್ನೋ ವಿಚಾರದಲ್ಲಿ ಗೊಂದಲ ಕಂಡುಬಂದಿದೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಭಾಗಶಃ ನಾಯಕರು ಮೀಸಲಾತಿ ಪರವಾಗಿದ್ದು ನಮ್ಮ ಹೋರಾಟ ಕುರುಬ ಸಮಾಜದ ಒಳಿತಿಗೆ ಎಂದರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಏನು ಹಿಂದುಳಿದಿದೆ ಅವೆಲ್ಲನೂ ಕೂಡ ಸಮೀಕ್ಷೆ ಮಾಡಿ ವರದಿ ಕೊಡಿ ಅಂತ ಆದೇಶ ಮಾಡಿ ಹಣವನ್ನು ಬಿಡುಗಡೆ ಮಾಡಿದ್ರು ಕೂಡ ಈ ತನಕ ಎರಡು ಸರ್ಕಾರ ಕುಮಾರಸ್ವಾಮಿ ಸರ್ಕಾರ ಮತ್ತೆ ಯಡಿಯೂರಪ್ಪ ಸರ್ಕಾರ ಇಲ್ಲಿವರೆಗೂ ಕೂಡ ಜಾರಿಗೊಳಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟದ ಹಾದಿಯನ್ನು ಹಿಡಿದಿರ್ತಕ್ಕಂಥವೆಲ್ಲರೂ ಕೂಡ ಹೋರಾಟದ ಹಾದಿಯನ್ನು ಹಿಡಿಯಲೇಬೇಕಾಗುತ್ತೆ ಆ ಮೂಲಕ ಇವತ್ತು ಅನೇಕ ಜನರು ಹೇಳ್ತಾರೆ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥ ಜನರು ಹೇಳ್ತಾರೆ ಸಿದ್ದರಾಮಯ್ಯನು ಯಾರು ಏನು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತಿದೆ ಇಡೀ ರಾಜ್ಯದ ಎಲ್ಲ ವರ್ಗದ ಸೋಷಿಯಲ್ ವರ್ಗದ ಜನರು ಇವತ್ತು ಸಿದ್ದರಾಮಯ್ಯ ಯಾರು ಅವ್ರ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯಕ್ಕೆ ಬದಲಾಗಿದ್ದಾರೆ ಅನ್ನೋದನ್ನ ಆ ಜನ ತೀರ್ಮಾನ ಮಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅದನ್ನು ಪ್ರತಿಭಟನೆಯಲ್ಲಿ ಎಲ್ಲರ ಕಿವಿ ನೆಟ್ಟಗಾಗುವಂತೆ ಮಾಡಿದ್ದು ಸಿದ್ದರಾಮಯ್ಯ ಅನ್ನೋ ಕೂಗು ಸಿದ್ದರಾಮಯ್ಯ ಹೋರಾಟದ ನಾಯಕತ್ವ ವಹಿಸಬೇಕು ಎಂಬ ಆಗ್ರಹ ಕೇಳಿಬಂತು ಸ್ಥಳಕ್ಕಾಗಮಿಸಿದ ಬೆಂಗಳೂರು ನಗರದ ಎಸಿ ರಂಗನಾಥ್ ಮನವಿ ಪತ್ರವನ್ನ ಸ್ವೀಕರಿಸಿದ್ರು ಕುರುಬರ ಬೇಡಿಕೆ ಪಟ್ಟಿಯನ್ನ ಸರ್ಕಾರಕ್ಕೆ ತಲುಪಿಸೋದಾಗಿ ಭರವಸೆ ನೀಡಿದ್ರು ಸಮುದಾಯ ಎಸ್ಟಿ ಮೀಸಲಾತಿ ಹೋರಾಟ ಕವಲುದಾರಿ ಪಡೆದುಕೊಂಡಿದೆ ಒಂದು ಕಡೆ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋರಾಟ ನಡೆದ್ರೆ ಮತ್ತೊಂದೆಡೆ ಸಮುದಾಯದ ನಾಯಕತ್ವಕ್ಕಾಗಿ ಹೋರಾಟ ಶುರುವಾಗಿದೆ ಈ ಹಗ್ಗ ಜಗ್ಗಾಟದಲ್ಲಿ ಸಮಾಜದ ಜನ ಸಿಗಬೇಕಾದ ಸೌಲಭ್ಯದಿಂದ ವಂಚಿತರಾಗಬಾರದಷ್ಟೇ ಕ್ಯಾಮರಾ ಪರ್ಸನ್ ಜಯರಾಮ್ ಜೊತೆ ಸ್ವಾತಿ ಪೊಲಗಂಟಿ ಮೆಟ್ರೋ